subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಅಣಬೆ ಮತ್ತು ಪೀಸ್ ಮಶ್ರೂಮ್ ಮತ್ತು ಪೀಸ್ದು ಮಸಾಲ ಕಂಬೈನ್ ಆಗಿ ಮಾಡೋದು ಎಷ್ಟು ಹೇಗಿರುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ಇವಾಗ ನೀವು ಪ್ಯೂರ್ ಘೀ 2 teaspoons ಒಂದು ಪ್ಯಾನ್ಗೆ ಹಾಕ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಅದಕ್ಕೆ 1 teaspoon ಫುಲ್ಲು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು. ಅದಿನ್ನೇನಪ್ಪ ಫ್ರೈ ಆಗ್ತಾ ಇದೆ ಅನ್ಬೇಕಾದ್ರೆ ಅದಕ್ಕೆ 1/2 cup ಆನಿಯನ್ ಹಾಕ್ಕೊಳ್ಳಿ. ಅದು ಚಾಪ್ ಮಾಡೋದು ಚೆನ್ನಾಗಿ ಅದನ್ನು ಜಸ್ಟ್ ಮತ್ತು ಸಾಲ್ಟ್ ಹಾಕ್ಕೊಳ್ಳಿ. ಅದಕ್ಕೆ ಎಲ್ಲ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇರಿ. ಇನ್ನೇನು ಸ್ವಲ್ಪ ಫ್ರೈ ಆಗ್ತಾ ಇದೆ, ತುಂಬ ಮಾಡಬೇಕಂತಿಲ್ಲ, ಸ್ವಲ್ಪ ಬಾಡಿದ್ರೆ ಸಾಕಾಗುತ್ತೆ. ಅದಕ್ಕೆ ಇವಾಗ ಟೊಮೆಟೊ ಹಾಕ್ಕೊಳ್ಳಿ, ಒಂದು 1/3 cup ಕಟ್ ಮಾಡಿರೋದು. ಅದನ್ನು ಅಷ್ಟೇ ಸ್ವಲ್ಪ ಜಸ್ಟ್ ಬಾಡಿದಲ್ಪ ಅದರದ್ದೆಲ್ಲ ನೀರಿನಂಶ ಹೋದರೆ ಸಾಕು. ಈಗ ಅದನ್ನು ನೋಡಿ ಒಂದು ಬೇರೆ ಕಡೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ತೆಗೆದಿಟ್ಕೊಳ್ಳಿ. ಕುಕ್ಕಾಗಿದೆ ಚೆನ್ನಾಗಿ ಟೊಮೆಟೊ ಮತ್ತು ಇದು ಪೇಸ್ಟ್ ಇದು ಕಂಬೈನ್ ಆಗಿರೋದು. ಈಗ ಅದೇ ಪ್ಯಾನಿಗೆ 2 teaspoons ತುಪ್ಪ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಡಿ. ಅದಕ್ಕೆ ನಾನು ಕಟ್ಟು ಸ್ಲೈಸ್ ಮಾಡಿಟ್ಟಿರುವಂಥ ಅಣಬೆ ಅಂದರೆ ಮಶ್ರೂಮ್ ಹಾಕ್ಕೊಳ್ಳಿ, 2 cup ಇದೆ ಅದು. ಮತ್ತು ಒಂಚೂರು ಸಾಲ್ಟ್ ಹಾಕ್ಕೊಳ್ಳಿ ಅದಕ್ಕೆ, ಮತ್ತು ಒಂಚೂರು ಪೆಪ್ಪರ್ ಪೌಡರ್ 1/8 teaspoon ಹಾಕ್ಬಿಟ್ಟು ಜಸ್ಟ್ ಅದರ ನೀರಿನಂಶ ಎಲ್ಲ ಮಾಯಿಶ್ಚರ್ ಎಲ್ಲ ಹೋಗೋ ತನಕ, ಡ್ರೈ ಆಗೋ ತನಕ, ಬಟ್ ಬ್ರೇಕ್ ಮಾತ್ರ ಮಾಡಬೇಡಿ. ಒಂದೂ ಚೆನ್ನಾಗಿ ಜಂಟ್ಲಾಗಿ ಅದನ್ನು ಫ್ರೈ ಮಾಡಿ. ಇವಾಗ ನೋಡಿ ಮಶ್ರೂಮ್ ಫ್ರೈ ಆಗಿಬಿಡ್ತು ಪರ್ಫೆಕ್ಟಾಗಿ, ನೋಡಿ ಡ್ರೈ ಆಗಿಬಿಡ್ತು ಎಲ್ಲ. ಈಗ ನಾವು ಆವಾಗಲೇ ಫ್ರೈ ಮಾಡಿಟ್ಕೊಂಡಿದ್ದಲ್ಲ ಟೊಮೆಟೊ ಗಾರ್ಲಿಕ್ಕು ಎಲ್ಲ, ಅದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಅದನ್ನು ಫೈನಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಫೈನಾಗಿ ಗ್ರೈಂಡ್ ಆಯಿತು, ನೋಡಿದ್ರೆ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ. ಇವಾಗ 2 teaspoons ತುಪ್ಪನ ಒಂದು ಪ್ಯಾನಿಗೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅದು ಕಾಯತ್ಲು ಅದಕ್ಕೊಂದು ಬೇ ಲೀಫ್ ಹಾಕ್ಕೊಳ್ಳಿ ಅಂದರೆ ಪಲಾವ್ ಎಲೆ ಹಾಕ್ಕೊಳ್ಳಿ. ಮತ್ತು 1 teaspoon ಜೀರಿಗೆ ಹಾಕ್ಕೊಳ್ಳಿ. ಅದಿನ್ನೇನು ಚಟಪಟ ಅನ್ನತ್ತಪ್ಪ ಅನ್ನಬೇಕಾದ್ರೆ ಅದಕ್ಕೆ ಸಿನಮನ್ ಅಂದರೆ ಚಕ್ಕೆ 1/2 inch piece ನಾನು 2-3 pieces ಮಾಡಿ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಯ್ತು. ಈಗ ಅದಕ್ಕೆ 1/2 ಹಸಿಮೆಣಸಿನ್ಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಸಾಕು. ಮತ್ತು ಆ ಪೇಸ್ಟ್ ಇದೆಯಲ್ಲ ನಾವು ಆವಾಗಲೇ ಗ್ರೈಂಡ್ ಮಾಡಿಟ್ಟಿದ್ದು ಅದನ್ನು ಹಾಕ್ಕೊಳ್ಳಿ. ಅದಕ್ಕೆ ಹೆಂಗೂ ಅದು 1/2 ಹುರಿದಿದೆ, ಇವಾಗ ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ಅದಕ್ಕೆ, ಆವಾಗಲೇ ಇದಕ್ಕೂ ಹಾಕಿದ್ದೀವಿ ಸಾಲ್ಟು, ಮೊದಲು ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಅರೋಮೆಟಿಕ್ ಮತ್ತು ಥಿಕ್ಕನ್ ಆಗೋ ತನಕ ನೋಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಈಗ ಅದಕ್ಕೇ ಕ್ಯಾಶ್ಯೂ ಪೇಸ್ಟು, ಕ್ಯಾಶ್ಯೂನ ಸೋಪ್ ಮಾಡಿ ಗ್ರೈಂಡ್ ಮಾಡಿಟ್ಟಿದ್ದೆ 8 cashews, ಅದನ್ನು ಆ ಪೇಸ್ಟ್ನು ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಅದರಲ್ಲಿ ಕಂಬೈನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಥಿಕ್ಕನ್ ಆಗಿ ಬರಬೇಕದು. ಈಗ ಚೆನ್ನಾಗಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಥಿಕ್ಕನ್ ಆಗಿ ಬಂದ್ಬಿಡ್ತು ನೋಡಿ. ನಾನು ತುಂಬ ಎಣ್ಣೆ ಹಾಕಲಿಲ್ಲ ಅಥವಾ ತುಪ್ಪ ಹಾಕಲಿಲ್ಲ, ಅದರಿಂದ ತುಪ್ಪ ಎಣ್ಣೆ ಬಿಡಲಿಲ್ಲ. ಈಗ ನೋಡಿ ಇದಕ್ಕೆ ಟರ್ಮರಿಕ್ ಪೌಡ್ರ್ 1/4 teaspoon ಹಾಕಿ, ಬ್ಯಾಡ್ಗಿ ಮೆಣಸಿನ ಪುಡಿ 1 teaspoon ಹಾಕಿ, ಮತ್ತು ಧನಿಯಾ ಪೌಡರು 1 teaspoon ಹಾಕಿ, ಗರಂ ಮಸಾಲ ಪೌಡರು 1/4 teaspoon ಹಾಕಿ. ಅದು ಮನೆಯದು ತುಂಬ ಸ್ಟ್ರಾಂಗ್ ಆಗಿದೆ, ಹೋಮ್ ಮೇಡ್ ಅದು. ಎಲ್ಲ ಹಾಕಿ ಚೆನ್ನಾಗಿ ಇವಾಗ ಅದರಲ್ಲೇ ಎಲ್ಲ ಹಸಿ ವಾಸನೆ ಹೋಗೋ ತನಕ ಅದರಲ್ಲಿ ಚೆನ್ನಾಗಿ 1 ನಿಮಿಷ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದನ್ನು ಕುಕ್ ಮಾಡ್ಕೊಳ್ಳಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಂಬೈನ್ ಆಗಿ ಕಲರ್ ಎಲ್ಲ ಮಸಾಲೆ ಚೇಂಜ್ ಆಗಿಬಿಡುತ್ತೆ, ಹೌದಾ. ಈಗ ಅದಕ್ಕೆ ಸ್ವಲ್ಪ 1 cup ನೀರು ಹಾಕ್ಕೊಳ್ಳಿ. ಅದು ಮಿಕ್ಸಿ ಬೌಲೆಲ್ಲ ತೊಳೆದಿರೋದು, ಮತ್ತು ಅದನ್ನು ಚೆನ್ನಾಗಿ ಕಂಬೈನ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಫ್ಲೇಮ್ ಚೇಂಜ್ ಮಾಡಬೇಡಿ. ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ, ಯಾಕಂದರೆ ಆವಾಗ ಚೆನ್ನಾಗಿ ಎಲ್ಲ ಬೆಂದು ಫ್ಲೇವರ್ಸ್ ಎಲ್ಲ ಅಬ್ಸರ್ವ್ ಆಗುತ್ತೆ. ಈಗ ಗ್ರೀನ್ ಪೀಸ್ ಹಾಕ್ಕೊಳ್ಳಿ, ಫ್ರೋಝನ್ ಅದು 1/4 cup ಹಾಕಿದ್ದೀನಿ. ನಾವು ಆವಾಗಲೇ ಇದು ಮಾಡಿಟ್ಟಿದ್ವಲ್ಲ, ಫ್ರೈ ಮಾಡಿಟ್ಟಿದ್ವಲ್ಲ ಮಶ್ರೂಮ್ ಪೀಸಸ್ ಸ್ಲೈಸಸ್, ಅದನ್ನು ಹಾಕ್ಕೊಳ್ಳಿ. ಎಲ್ಲ ಕಂಬೈನ್ ಆಗೋ ತನಕ ಮೆತ್ತಗೆ ಕೈ ಆಡಿಸಿ ಅದರಲ್ಲೇ. ಇವಾಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕವರ್ ಆ್ಯಂಡ್ ಕುಕ್ ಮಾಡಿ 5 ನಿಮಿಷ ತನಕ ಲೋ ಫ್ಲೇಮಲ್ಲಿ. ಇವಾಗ ನೋಡಿ ಫ್ಲೇವರ್ಸ್ ಎಲ್ಲ ಅಬ್ಸರ್ವ್ ಆಗಿ ಕುದಿ ಬರ್ತಾ ಇದೆ ನೋಡಿದ್ರೆ. ಲೋ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ, ಅದು ಫ್ಲೇವರು ಚೆನ್ನಾಗಿ ಬರುತ್ತೆ, ಥಿಕ್ಕನೂ ಆಗುತ್ತೆ, ಮತ್ತು ಕುಕ್ಕು ಚೆನ್ನಾಗಾಗುತ್ತೆ. 1 teaspoon ಕಸೂರಿ ಮೆತ್ತಿ ಪೌಡ್ರ್ ಅದಕ್ಕೆ ಹಾಕಿ ಮತ್ತು ಜಸ್ಟ್ ಒಂದು ಫ್ರೈಗೆ ಇದು ಮಾಡಿ ಅದಕ್ಕೆ ಮಿಕ್ಸ್ ಕೊಡಿ, ಕಂಬೈನ್ ಮಾಡಿ ಎಲ್ಲ ಚೆನ್ನಾಗಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕ್ಕೊಳ್ಳಿ, ಸ್ವಿಚ್ ಆಫ್ ಮಾಡಿಬಿಡಿ ಫ್ಲೇಮು. ಈಗ ನೋಡಿ ನಿಮಗೆ ಯಮ್ಮಿ ಮಶ್ರೂಮ್ ಪೀಸ್ ಮಸಾಲ ರೆಡಿ ಆಗಿದೆ. ಇದು ಸೈಡ್ ಡಿಶ್ ಫಾರ್ ರೋಟಿ, ಚಪಾತಿ, ಪೂರಿ, ನಾನು ಎಲ್ಲದಕ್ಕೂ ಆಗುತ್ತೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೀನಿ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸಿಗ್ ಲೇಟರ್, ಬಾಯ್.